Dear students, in previous classes we have discussed about Russian revolutions. So what were the causes of Russian revolution and course of Russian revolution? These all friends we have discussed in previous classes. Today we will discuss about result of Russian revolution. You know, the Russian Revolution happened in Russia in 1917 against to the Romanov dynasty ruled in the Russia. So this dynasty ruled with corrupt. That reason all Russians fight against to the Romanov dynasty and get the freedom and establish the new type of government. So ee riti enagutade antandre now last classes alli en madidvi antandre one riti adanta Russian revolution bagge navu en martidvi adhyayanavanna martidvi idu 1917 ralli enagutade antana prarambhavagirodanna navu kaantidvi so idakka kaaranagalu en idava ee kranti hege sambhavistananta ella amshagalanna ನಾವು ಇವಾಗಲೇ ಹಿಂದಿನ ತರಗತಿಯಲ್ಲಿ ಸ್ಟಡಿ ಮಾಡಿದ್ವಿ ಆದರೆ ಇವತ್ತು ನಾವು ಏನು ಸ್ಟಡಿ ಮಾಡ್ತಾ ಇದ್ದೀವಿ ಅಂತಂದರೆ ರಿಸಲ್ಟ್ಸ್ ರಷ್ಯಾ ಕ್ರಾಂತಿಯ ಒಂದು ಪರಿಣಾಮಗಳು ಏನಾಗಿದಾವೆ ಅನ್ನೋದನ್ನು ನಾವು ಏನು ಮಾಡ್ತಾ ಇದ್ದೀವಿ ಸ್ಟಡಿ ಮಾಡ್ತಾ ಇದ್ದೀವಿ ಆದರೆ ಫಸ್ಟ್ ಒನ್ ಏನಿದೆ ಅಂತಂದರೆ ಫಸ್ಟ್ ರಿಸಲ್ಟ್ ಫಾರ್ಮ್ಡ್ ಕಾನ್ಸ್ಟಂಟಿನೋಷನಲ್ ರಿಪಬ್ಲಿಕ್ ಸೊ ಆಫ್ಟರ್ ದ ರಷ್ಯನ್ ರೆವಲ್ಯೂಷನ್ ಇನ್ ದ ರಷ್ಯಾ constitutional republic established based on the socialist ideas and the autocratic rule end in the Russia so by Tsar rule came to the end so after the Russian revolution the autocratic system destroyed completely by the Tsar rule came to end and Constantinople Republic established or formed based on socialist ideas in Russia. So it is the first one result. Our first parinama enagta ide antandre Tsarara nirankusha adhikara konegolta ide. Tsar andre yari? Who was Tsar? So king of the Russia is called as Tsar. Is Tsar ruled with corruptly so that reason Russians not satisfied the Tsar ruling so that reason Russians gathered and started the movement in the Russia this way autocratic rule completely destroyed in the Russia and new constitutional republic established based the socialist ideas in the Russia it is first one result agadra jarna nirankusha adhikara sampurnavagi enagta idari konegolta ide sampurnavagi jarna aalvike konegolta ide erne nicolas tanna adhikarakke en maartta idana andre rajinameyanna neertta idana hige aatanna rajinameyondige russiyadalli jar aalvike sampurnavagi konegondittu anta heltivi ನಂತರ ಏನದ ಅಂದರೆ ಸಮಾಜವಾದಿ ಆದರ್ಶವಾದಗಳ ಒಂದು ಏನದ ಅಂತಂದರೆ ಆಧಾರದ ಮೇಲೆ ಸಮಾಜವಾದ ಅಂದರೆ ಗೊತ್ತಿದೆ ನಿಮಗೆ ಸಮಾಜವಾದ ತತ್ವಗಳನ್ನು ತಿಳಿಸಿದವರು ಯಾರು ಅಂತಂತಂದರೆ ಕಾರ್ಲ್ ಮಾರ್ಕ್ಸ್ ಅಂತ ಹೇಳ್ತೀವಿ ಸೊ ಆತನ ಒಂದು ತತ್ವ ಅಥವಾ ಆದರ್ಶಗಳ ಆಧಾರದ ಮೇಲೆ ಸಂವಿಧಾನಾತ್ಮಕ ಗಣರಾಜ್ಯ ರಷ್ಯಾದಲ್ಲಿ ರೂಪುಗೊಳ್ತಾ ಇದೆ ಸಂವಿಧಾನಾತ್ಮಕ ಗಣರಾಜ್ಯ ರಷ್ಯಾದಲ್ಲಿ ರೂಪುಗೊಂಡಿತು ಇದು ಮೊದಲನೇ ಪರಿಣಾಮ ಅರ್ಥ ಆಯ್ತ್ರಿ ನಿರಂಕುಶ ಆಡಳಿತ ಕೊನೆಗೊಳ್ತಾ ಇದೆ ಸಂವಿಧಾನಾತ್ಮಕ ಗಣರಾಜ್ಯ ರಷ್ಯಾದಲ್ಲಿ ಏನಾಯಿತು ರೂಪುಗೊಂಡಿತು ಸೊ ಸಿಂಪಲ್ ಆಗಿ ಏನು ಹೇಳ್ತಾ ಇದ್ವಿ ಸೊ ಎಂಡ್ ಆಫ್ ದ ಆಟೋಕ್ರಾಟಿಕ್ ಸಿಸ್ಟಮ್ ಇನ್ ದ ರೂಲ್ ಆ್ಯಂಡ್ ಫಾರ್ಮ್ ದ ರಿಪಬ್ಲಿಕ್ ಕಾನ್ಸ್ಟಿಟ್ಯೂಷನಲ್ ರಿಪಬ್ಲಿಕ್ ಎಸ್ಟಾಬ್ಲಿಸ್ಡ್ ಇನ್ ದ ರಷ್ಯಾ ಸೊ ಇದು ನಾವು ಏನಂತ ಅಂದ್ರೆ ಮೊದಲನೇ ಪರಿಣಾಮ ಅಂತ ತೆಗೆದುಕೊಳ್ತಾ ಇದ್ವಿ ಇನ್ನು ಎರಡನೇ ಪರಿಣಾಮವನ್ನು ನಾವು ನೋಡೋದಾಯಿತು ಅಂತಂತಂದರೆ ಸೊ ರಷ್ಯಾದಲ್ಲಿ ಸೊ ಎಸ್ಟಾಬ್ಲಿಸ್ಡ್ ಯು ಎಸ್ ಎಸ್ ಆರ್ ಎಸ್ಟಾಬ್ಲಿಸ್ಡ್ ಬೈ ಲೆನಿನ್ ಯು ನೋ
when the Lenin came to the rule or came to the power in the Russia, that time he improved many things in the Russia and established a new government. This type USSR. USSR means Union of Soviet Socialist Republic. Union of Soviet Socialist Republic. So USSR established by the Lenin. ಸೊ ಈ ರೀತಿಯಾಗಿ ಏನಾಗ್ತಾ ಇದೆ ಅಂತಂದರೆ ರಷ್ಯಾ ಕ್ರಾಂತಿಯ ಪರಿಣಾಮವಾಗಿ ಯು ಎಸ್ ಎಸ್ ಆರ್ ಅನ್ನೋಂಥ ಒಂದು ಹೊಸ ಸರ್ಕಾರ ಏನಾಗ್ತದೆ ರಚನೆ ಆಗ್ತಾ ಇದೆ, ಅಸ್ತಿತ್ವಕ್ಕೆ ಬರ್ತಾ ಇದೆ. ಯು ಎಸ್ ಎಸ್ ಆರ್ ಅಂತಂದರೆ ಏನು ರೀ, ಯೂನಿಯನ್ ಆಫ್ ಸೋವಿಯತ್ ಸೋಷಿಯಾಲಿಸ್ಟ್ ಅಂತ ಹೇಳ್ತಾ ಇದ್ವಿ. ಆಮೇಲೆ ಯು ಎಸ್ ಎಸ್ ಆರ್ ಅನ್ನೋದು ರಚನೆ ಆಯಿತು. ಇದರ ಜೊತೆ ಜೊತೆಗೆ ಇನ್ನೊಂದು ಏನಂದರೆ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಯು ಎಸ್ ಎ ಅನ್ನೋದು ಅದರ ಪ್ರತಿ ಶಕ್ತಿಯಾಗಿ ಬೆಳೀತಾ ಇದೆ. ಹೀಗೆ ಜಗತ್ತಿನಲ್ಲಿ ಎರಡೂ ಶಕ್ತಿ ಬಣಗಳನ್ನು ಕಾಣ್ತಾ ಇದ್ದೀವಿ. ಈ ಎರಡೂ ಶಕ್ತಿ ಬಣಗಳು ಏನಾಗ್ತಾ ಇದ್ದಾವೆ ಅಂತಂತಂದರೆ ಒಂದು ವಿರೋಧಿ ಬಣಗಳಾಗಿ ರೂಪುಗೊಳ್ತಾ ಇದ್ದಾವೆ. ಈ ವಿರೋಧಿ ಬಣಗಳಿಂದ ಜಾಗತದಲ್ಲಿ ಮತ್ತೆ ಶೀತಲ ಸಮರ ಅನ್ನುವಂಥ ಮತ್ತೊಂದು ಕದನವನ್ನು ಕಾಣ್ತಾ ಇದ್ದೀವಿ. ಶೀತಲ ಸಮರ ಅಂದರೆ ಏನು ಅಂತಂದರೆ ಇದು ಯಾವುದೇ ಶಸ್ತ್ರಾಸ್ತ್ರಗಳನ್ನು ಬಳಸ್ಕೊಂಡು ಮಾಡ್ತಾ ಇರುವಂಥ ಯುದ್ಧ ಅಲ್ಲ. ಸೊ ಏನಾಗ್ತದೆ ಅಂತಂದರೆ ನಾವು ಹಳ್ಳಿಗಳಲ್ಲಿ ಹೇಳುವಾಗೆ ಸೊ ಬೂದಿ ಮುಚ್ಚಿದ ಕೆಂಡದಂತೆ ಅನ್ನುವಂಥ ದ್ವೇಷದಂತೆ ಎರಡೂ ರಾಷ್ಟ್ರಗಳ ಮಧ್ಯೆ ಏನಾಗುತ್ತೆ ಅಂದರೆ ಪೈಪೋಟಿ ಪ್ರಾರಂಭವಾಗ್ತಾ ಇದೆ. ಸೊ ಈ ರೀತಿ ಎರಡೂ ಒಂದು ವಿಶೇಷವಾದಂಥ ಮತ್ತು ಬಲಿಷ್ಠವಾದಂಥ ವಿರೋಧಿ ಬನೆಗಳು ಏನಾಗ್ತಾ ಇದ್ದಾವೆ ಅಂದರೆ ರಚನೆ ಆಗ್ತಾ ಇದ್ದಾವೆ. ಸೊ ಇದು ಕೂಡ ರಷ್ಯಾ ಕ್ರಾಂತಿಯ ಎರಡನೇ ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಆದರೆ ಎರಡನೇ ಪರಿಣಾಮ ಅಂದರೆ ಏನು ರೀ, ಸೊ ಯು ಎಸ್ ಎಸ್ ಆರ್ ಎಸ್ಟಾಬ್ಲಿಸ್ಡ್ ಆ್ಯಂಡ್ ಯು ಎಸ್ ಎಸ್ ಆರ್ ಮೀನ್ಸ್ ಯೂನಿಯನ್ ಸೋವಿಯತ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಆ್ಯಂಡ್ ಬಿಕಮ್ ಅ ಕೌಂಟರ್ ಕೌಂಟರ್ ಮೀನ್ಸ್ ಐಗನೆಸ್ಟ್ ಫೋರ್ಸ್ ಟು ದ ಯು ಎಸ್ ಎ. ಯು ಎಸ್ ಎ ಮೀನ್ಸ್ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ. ಸೊ ದಿಸ್ ಲೇಡ್ ಟು ದ ರೈಸ್ ಆಫ್ ಟು ಪವರ್ ಬ್ಲಾಕ್ಸ್ ಮೀನ್ಸ್ ಗ್ರೂಪ್ ಟು ಪವರ್ ಗ್ರೂಪ್ಸ್ ಇನ್ ದ ವರ್ಲ್ಡ್. ಸೊ ವೆನ್ ಆಫ್ಟರ್ ದ ರಷ್ಯನ್ ರೆವಲ್ಯೂಷನ್ ಇನ್ ದ ವರ್ಲ್ಡ್ ಟು ಪವರ್ ಗ್ರೂಪ್ಸ್ ರೈಸ್ಡ್ ದೀಸ್ ಆರ್ ಯು ಎಸ್ ಎಸ್ ಆರ್ ಆ್ಯಂಡ್ ಯು ಎಸ್ ಎಸ್ ಎ. ಸೊ ದೀಸ್ ಅರೈವಲ್ಸ್ ಆರ್ ದೀಸ್ ರೈಸ್ಡ್ ದ ಗೇವ್ ರೈಸ್ ಟು ಕೋಲ್ಡ್ ವಾರ್ ಆಫ್ಟರ್ ದ ವರ್ಲ್ಡ್ ವಾರ್ ಸೆಕೆಂಡ್. ಸೊ ಇನ್ ದ ವರ್ಲ್ಡ್ ರೈಸ್ಡ್ ಟು ಪವರ್ ಗ್ರೂಪ್ಸ್ this like USSR and USSA. So these groups rise late to the Cold War after the World War II. So the Cold War began after the World War II. So this is also second result of the Russian Revolution. ಹಾಗಾದರೆ ಎರಡನೇ ಪರಿಣಾಮವನ್ನು ನಾವೇನು ಕಾಣ್ತಾ ಇದ್ದೀವಿ ರೀ, ಯೂನಿಯನ್ ಆಫ್ ಸೋವಿಯತ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅನ್ನುವಂಥ ಒಂದು ಗುಂಪು ಅಥವಾ ಒಂದು ಬಲಿಷ್ಠವಾದಂಥ ಶಕ್ತಿ ಬನ, ನಂತರ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಅನ್ನುವಂಥ ಇನ್ನೊಂದು ಶಕ್ತಿ ಬನ. ಹೀಗೆ ಪ್ರತಿ ಶಕ್ತಿ ಬನವಾಗಿ ಏನಾಗ್ತದೆ ಅಂದರೆ ರಚನೆ ಆಗ್ತದವೆ. ಈ ಎರಡೂ ಶಕ್ತಿ ಬನಗಳು ಎದಕ್ಕೆ ಕಾರಣ ಆಗ್ತದವ ರೀ, ಮುಂದೆ ಶೀತಲ ಸಮರಕ್ಕೆ ಕಾರಣವಾಗ್ತಾ ಇದ್ದಾವೆ. ಶೀತಲ ಸಮರ ಯಾವಾಗ ನಡೆದದ ಅಂತಂದರೆ ಯಾವಾಗ ನಡೆದದ್ರಿ, ಎರಡನೇ ಜಾಗತಿಕ ಯುದ್ಧದ ನಂತರ ಶೀತಲ ಸಮರ ನಡೀತಾ ಇದೆ. ಸೊ ಅದು ರಷ್ಯಾ ಮತ್ತು ಅಮೆರಿಕಾ ಮಧ್ಯೆ ಇರುವಂಥ ದ್ವೇಷದ ಪರಿಣಾಮವಾಗಿ ನಡೆದಂಥ ಯುದ್ಧ. ಹಾಗಾದ್ರೆ ಶೀತಲ ಸಮರ ಅಂದರೆ ಏನು, ಸೊ ಅದು ಯಾಕೆ ನಡೀತು, ಅದರ ಪರಿಣಾಮಗಳು ಏನಿದೆ, ಹೇಗೆ ನಡೀತಾ ಇದೆ ಅನ್ನೋದನ್ನು ನಾವು ಶೀತಲ ಸಮರ ಅನ್ನೋಂಥ ಲೆಸನಲ್ಲಿ ಸ್ಟಡಿ ಮಾಡೋಣ. ಸೊ ಇವಾಗ ಎರಡನೇ ಪರಿಣಾಮ ಯು ಎಸ್ ಎಸ್ ಆರ್ ಅನ್ನೋದು ರಚನೆ ಆಗ್ತಾ ಇದೆ. ಯು ಎಸ್ ಎಸ್ ಎ ವಿರುದ್ಧ ಅದೇನಾಗ್ತದೆ ಅಂದರೆ ಯು ಎಸ್ ಎ ವಿರುದ್ಧ ಅದು ಬಂದು ಪ್ರತಿಶಕ್ತಿಯಾಗಿ ನಿಲ್ತದೆ. ಇದರಿಂದ ಶೀತಲ ಸಮರ ಪ್ರಾರಂಭ ಆಗಲಿಕ್ಕೆ ಕಾರಣವಾಯಿತು. ಇದು ಎರಡನೇ ಕಾರಣ ಅಥವಾ ಎರಡನೇ ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಬರ್ತಾ ಇರೋದು ನ್ಯೂ ಎಕನಾಮಿಕ್ ಪಾಲ್ಸಿ ಸ್ಟಾರ್ಟೆಡ್ ಇನ್ 1927 ಇನ್ ದ ರಷ್ಯಾ. ದ ಕಂಡೀಷನ್ಸ್ ಆಫ್ ವರ್ಕರ್ಸ್ ಆ್ಯಂಡ್ ಫಾರ್ಮರ್ಸ್ ಇಂಪ್ರೂವ್ಡ್. ಸೊ ವೆನ್ ಲೆನಿನ್ ರೂಲ್ಡ್ ಇನ್ ದ ರಷ್ಯಾ, ದಟ್ ಟೈಮ್ ದ ವರ್ಕರ್ಸ್ ಆ್ಯಂಡ್ ಫಾರ್ಮರ್ಸ್ ಕಂಡೀಷನ್ಸ್ ಇಂಪ್ರೂವ್ಡ್ ಇನ್ ದ ರಷ್ಯಾ. ಸೊ ಬಿಕಾಸ್ ಲೆನಿನ್ ಇಂಪ್ಲಿಮೆಂಟೇಷನ್ ಆಫ್ ದ ನ್ಯೂ ಎಕನಾಮಿಕ್ ಪಾಲ್ಸಿ ಲೆನಿನ್ ಇಂಪ್ಲಿಮೆಂಟೆಡ್ ಆಫ್ ದ ನ್ಯೂ ಎಕನಾಮಿಕ್ ಪಾಲ್ಸಿ. ಸೊ ನ್ಯೂ ಎಕನಾಮಿಕ್ಸ್ ಪಾಲ್ಸಿ NEFE. ಸೊ ಇಸ್ ದ ಲಾಂಗ್ ಫಾರ್ಮ್ ನ್ಯೂ ಎಕನಾಮಿಕ್ ಪಾಲ್ಸಿ. ನ್ಯೂ ಎಕನಾಮಿಕ್ ಪಾಲ್ಸಿ ಸ್ಟಾರ್ಟೆಡ್ ಇನ್ ದ ರಷ್ಯಾ ಇನ್ 1921 ಬೈ ದಿಸ್ NEFE ಸ್ಟಾರ್ಟೆಡ್ ಆರ್ ಬಿಗ್ಯಾನ್ ಬೈ ದ ಲೆನಿನ್. ಸೊ
This new economic policy helped to the workers and farmers improved their conditions, So this is also one of the result of Russian Revolution. ಹಾಗಾದರೆ ಮೂರನೇ ಪರಿಣಾಮ ಏನು ಅಂತಂದರೆ ಎನ್ ಇ ಫಿ ಅನ್ನೋದು ಪ್ರಾರಂಭವಾಗ್ತಾ ಇದೆ ಅಂತ ಹೇಳ್ತೀವಿ. ಎನ್ ಇ ಫಿ ಅಂತಂದರೆ ನ್ಯೂ ಎಕನಾಮಿಕ್ ಪಾಲಿಸಿ. ಸೊ ಹೊಸ ಆರ್ಥಿಕ ನೀತಿ ಅನ್ನೋದು ಏನಾಗ್ತದೆ ಅಂದರೆ ಪ್ರಾರಂಭವಾಗ್ತಾ ಇದೆ. ಈ ಹೊಸ ಆರ್ಥಿಕ ನೀತಿ ಜಾರಿಗೆ ಬಂದಿದ್ದು ಯಾವಾಗ ಅಂದರೆ 1921ರಲ್ಲಿ ಲೆನಿನ್ನಿಂದ ರಷ್ಯಾದಲ್ಲಿ ಜಾರಿಗೆ ಬರ್ತಾ ಇದೆ. ಈ ಒಂದು ನೀತಿಯಿಂದ ಕಾರ್ಮಿಕ ಮತ್ತು ರೈತರ ಸ್ಥಿತಿಗತಿಗಳಲ್ಲಿ ಸುಧಾರಣೆ ಜಾರಿಗೆ ತರ್ತಾ ಇದೆ. ಸೊ ಮೊದಲು ನಿಮಗೆ ಗೊತ್ತಿರುವ ಹಾಗೆ ಸೊ ಆಲ್ ವರ್ಕರ್ಸ್ರು ವರ್ಕ್ಡ್ ಹ್ಯಾವಿ ಅವರ್ಸ್ ಫಾರ್ ಲೋ ಸ್ಯಾಲ್ರಿ ಆ್ಯಂಡ್ ಆಲ್ ವರ್ಕರ್ಸ್ ವರ್ಕ್ಡ್ ಇನ್ ಡೇಂಜರ್ಸ್ ಆ್ಯಂಡ್ ಅನ್ಹೆಲ್ದಿ ಕಂಡೀಷನ್ಸ್. ಸೊ ಇಟ್ಸ್ ನಾಟ್ ಇನ್ ಎನಿ ಇಂಡಸ್ಟ್ರೀಸ್ ನಾಟ್ ರೆಡಿ ಟು ಟೇಕ್ ಎನಿ ರೆಸ್ಪಾನ್ಸ್ ಅಬೌಟ್ ದ ಫಾರ್ಮರ್ಸ್ ಆ್ಯಂಡ್ ಲೇಬರ್ಸ್. ಸೊ ದಿಸ್ ಸಿಚುವೇಶನ್ಸ್ ಆರ್ ದಿಸ್ ಕಂಡೀಷನ್ಸ್ ವಾಸ್ ಇನ್ ದ ರಷ್ಯಾ ಬಿಫೋರ್ ದ ರಷ್ಯನ್ ರೆವಲ್ಯೂಷನ್. ಬಟ್ ಆಫ್ಟರ್ ದ ರಷ್ಯನ್ ರೆವಲ್ಯೂಷನ್ ವೆನ್ ದ ಇಂಪ್ಲಿಮೆಂಟೆಡ್ ನ್ಯೂ ಎಕನಾಮಿಕ್ ಪಾಲಿಸಿ ಇನ್ ದ ರಷ್ಯಾ ದಟ್ ಟೈಮ್ ಲೇಬರ್ಸ್ ಆ್ಯಂಡ್ ವರ್ಕರ್ಸ್ ಫಾರ್ಮರ್ಸ್ ಕಂಡೀಷನ್ಸ್ ಇಂಪ್ರೂವ್ಡ್ ಇನ್ ದ ರಷ್ಯಾ. ಸೊ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ರಿಸಲ್ಟ್ ಆಫ್ ರಷ್ಯಾ. ಸೊ ಈ ರೀತಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮತ್ತೊಂದು ರೀತಿಯಾದಂಥ ಒಂದು ಸುಧಾರಣೆಯನ್ನು ಕಾಣ್ತಾ ಇದ್ದೀವಿ. 1921ರಲ್ಲಿ ಹೊಸ ಆರ್ಥಿಕ ನೀತಿ ಲೆನಿನ್ ಜಾರಿಗೆ ತಂದ ನಂತರ ಕಾರ್ಮಿಕರಿಗೆ ಮತ್ತು ರೈತರಿಗೆ ಹಲವಾರು ಏನು ಮಾಡ್ತಾನೆ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದ್ದಾನೆ. ಹಾಗಾಗಿ ಕಾರ್ಮಿಕ ಮತ್ತು ರೈತರಿಗೆ ಸ್ಥಿತಿಗತಿಗಳಲ್ಲಿ ಏನಾಗ್ತದೆ ಅಂತಂದರೆ ಸುಧಾರಣೆ ಆಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾದರೆ ಮೊದಲು ಕಾರ್ಮಿಕರು ರೈತರು ಏನು ಮಾಡ್ತಿರಂದರೆ ಭಾಳ ಕಷ್ಟಕರವಾದಂಥ ಅನಾರೋಗ್ಯಕರವಾದಂಥ ಸ್ಥಿತಿಯಲ್ಲಿ ಕೆಲಸವನ್ನು ಮಾಡ್ತಿದ್ರು. ಯಾವುದೇ ಅಪಘಾತ ಸಂಭವಿಸಿದರೂ ಯಾವುದೇ ಒಂದು ಕಾರ್ಖಾನೆಯ ಮಾಲೀಕ ಅದಕ್ಕೆ ಜವಾಬ್ದಾರನಿರಲಿಲ್ಲ. ಆದರೆ ಹೊಸ ಆರ್ಥಿಕ ನೀತಿ ಕಾರ್ಮಿಕರಿಗೆ ಹೊಸ ಯೋಜನೆಗಳನ್ನು ತಂದುಕೊಡ್ತಾ ಇದೆ. ಇದು ಕೂಡ ರಷ್ಯಾ ಕ್ರಾಂತಿಯ ಒಂದು ಪರಿಣಾಮ ಅಂತ ನಾವಿಲ್ಲಿ ತೆಗೆದುಕೊಳ್ಬೋದು. ಇನ್ನೆಷ್ಟ್ ಬರ್ತಾ ಇರುವಂಥ ರಿಸಲ್ಟ್ ಅಥವಾ ಏನು ಅಂದರೆ ಫಾರ್ಮ್ಡ್ ಕಮ್ಯುನಿಸ್ಟ್ ಗೌರ್ಮೆಂಟ್. ಸೊ ಯು ನೋ ಆಲ್ರೆಡಿ ಇನ್ ದ ರಷ್ಯಾ ಕಮ್ಯುನಿಸ್ಟ್ ಗೌರ್ಮೆಂಟ್ ಎಸ್ಟಾಬ್ಲಿಸ್ಡ್. ಸೊ ದಿಸ್ ಟೈಪ್ ಗೌರ್ಮೆಂಟ್ ಎಸ್ಟಾಬ್ಲಿಸ್ಡ್ ಫಸ್ಟ್ ಟೈಮ್ ಇನ್ ದ ವರ್ಲ್ಡ್ ಹಿಸ್ಟ್ರಿ ಆ್ಯಂಡ್ ಆಫ್ಟರ್ ದ ಸೇಮ್ ಸಿಮಿಲರ್ ಗೌರ್ಮೆಂಟ್ ಎಸ್ಟಾಬ್ಲಿಸ್ಡ್ ಇನ್ ದ ಡಿಫ್ರೆಂಟ್ ಕಂಟ್ರೀಸ್ ಆಫ್ ದ ವರ್ಲ್ಡ್. ಸೊ ಕಮ್ಯುನಿಸ್ಟ್ಸ್ ಇನ್ ದ ಲೀಡರ್ ಆಫ್ ಆ್ಯಂಡ್ ದ ಅಂಡರ್ ಆಫ್ ದ ಕಮ್ಯುನಿಸ್ಟ್ ಗೌರ್ಮೆಂಟ್ ಮೇಡ್ ದ ಇಂಪ್ರೂವ್ಡ್ ದ ಕಂಡೀಷನ್ ಆಫ್ ದ ರಷ್ಯಾ. ಸೊ ರಷ್ಯಾ ದಟ್ ಟೈಮ್ ರಷ್ಯಾ ಅಚೀವ್ಡ್ ಹ್ಯೂಸ್ ಪ್ರೋಗ್ರೆಸ್ ಅಂಡರ್ ದ ನ್ಯೂ ಕಮ್ಯುನಿಸ್ಟ್ ಗೌರ್ಮೆಂಟ್. ಸೊ ಆಫ್ಟರ್ ದ ರಷ್ಯನ್ ರೆವಲ್ಯೂಷನ್ ಇನ್ ದ ರಷ್ಯಾ ಕಮ್ಯುನಿಸ್ಟ್ ಗೌರ್ಮೆಂಟ್ ಎಸ್ಟಾಬ್ಲಿಸ್ಡ್. ಸೊ ದಟ್ ಟೈಮ್ ರಷ್ಯಾ ಗ್ರೇಟ್ ಅಚೀವ್ಡ್ ಹ್ಯೂಸ್ ಪ್ರೋಗ್ರೆಸ್ ಅಂಡರ್ ದ ನ್ಯೂ ಕಮ್ಯುನಿಸ್ಟ್ ಗೌರ್ಮೆಂಟ್ ಆ್ಯಂಡ್ ಕೇಮ್ ಔಟ್ ಆ್ಯಸ್ ದ ಪವರ್ಫುಲ್ ನೇಷನ್ ಇನ್ ದ ವರ್ಲ್ಡ್. ವೆನ್ ದ ರಷ್ಯಾ ಎಸ್ಟಾಬ್ಲಿಸ್ಡ್ ಇನ್ ದ ಕಮ್ಯುನಿಸ್ಟ್ ಗೌರ್ಮೆಂಟ್ ಸೊ ದಟ್ ಟೈಮ್ ರಷ್ಯಾ ಅಚೀವ್ಡ್ ಅಂಡರ್ ದ ಕಮ್ಯುನಿಸ್ಟ್ ಗೌರ್ಮೆಂಟ್ ಆ್ಯಂಡ್ ಅಚೀವ್ಡ್ ದ ಕಮ್ಯುನಿಸ್ಟ್ ಗೌರ್ಮೆಂಟ್ ಆ್ಯಂಡ್ ಕಮ್ ಔಟ್ ದ ಪವರ್ಫುಲ್ ಇನ್ ದ ಪವರ್ಫುಲ್ ನೇಷನ್ ಇನ್ ದ ವರ್ಲ್ಡ್. ಸೊ ಇದು ಕೂಡ ಒಂದು ಏನದ ಅಂದರೆ ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಅಂದರೆ ರಷ್ಯಾದಲ್ಲಿ ಹೊಸ ಕಮ್ಯುನಿಸ್ಟ್ ಸರ್ಕಾರ ಅನ್ನೋಂಥ ಒಂದು ಸರ್ಕಾರ ಏನಾಗ್ತದೆ ಅಂದರೆ ರಚನೆ ಆಗ್ತಾ ಇದೆ. ಈ ಸರ್ಕಾರದ ನೇತೃತ್ವದಲ್ಲಿ ರಷ್ಯಾ ಅಗಾಧವಾದಂಥ ಒಂದು ಪ್ರಗತಿ ಅಥವಾ ಸಾಧನೆಯನ್ನು ಮಾಡ್ತಾ ಇದೆ. ಹಾಗಾಗಿ ಆ ಪ್ರಗತಿ ಮತ್ತು ಸಾಧನೆಯನ್ನು ಯಾವಾಗ ರಷ್ಯಾ ಸಾಧಿಸುತ್ತೋ ಅದೊಂದು ಬಲಿಷ್ಠ ರಾಷ್ಟ್ರವಾಗಿ ತಲೆ ಎತ್ತಾ ಇದೆ. ಇವಾಗ ನಾವು ಜಗತ್ತಿನ ಅನ್ನ ಅಂತ ನಾವು ಏನು ಮಾಡ್ತಾ ಇದ್ದೀವಿ ಅಮೆರಿಕಾವನ್ನು ಕರಿತಾ ಇದ್ವಿ. ಬಟ್ ಅವಾಗಿನ ಕಾಲದಲ್ಲಿ ಜಗತ್ತಿನ ದೊಡ್ಡನ್ನ ಅಂತ ಯಾವುದು ಬಿಂಬಿಸ್ಕೊಳ್ತಾ ಇತ್ತು ಅಂದರೆ ರಷ್ಯಾ ಬಿಂಬಿಸ್ಕೊಳ್ತಾ ಇತ್ತು. ಅಷ್ಟು ಬಲಿಷ್ಠವಾದಂಥ ಒಂದು ರಾಷ್ಟ್ರ ಅಂತ ಒಂದು ರಷ್ಯಾ ಏನಾಗ್ತದೆ ಹೊರಹೊಮ್ಮತಾ ಇದೆ. ಅದು ಯಾವಾಗ ರಷ್ಯಾ ಕ್ರಾಂತಿಯ ನಂತರ. ಹಾಗಾಗಿ ರಷ್ಯಾ ಕ್ರಾಂತಿಯಲ್ಲಿ ನಂತರ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ರಚನೆಯಾಗಿ ಅದರ ನೇತೃತ್ವದಲ್ಲಿ ರಷ್ಯಾ ಒಂದು ಬಲಿಷ್ಠ ರಾಷ್ಟ್ರವಾಗಿ ಹೊರಹೊಮ್ಮತಾ ಇದೆ. ಇದು ಕೂಡ ರಷ್ಯಾ ಕ್ರಾಂತಿಯ ಒಂದು ಏನಾಗ್ತದೆ ಅಂದರೆ ಸುಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಇನ್ನೆಷ್ಟು ಬರ್ತಾ ಇರೋದು ಕಮ್ಯುನಿಸ್ಟ್ ಐಡಿಯಾಲಜಿ ಸ್ಪ್ರೆಡ್ ಟು ಡಿಫ್ರೆಂಟ್ ಆಫ್ ದ ವರ್ಲ್ಡ್.
So already I told to you, first communist government established in the Russia, and after the established the communist government in the Russia, so this type or similar government established in the different countries of the world. So different countries of the world like Asia, Africa, and Asia, Africa, and East Europe and Latin America. So this way, Eastern Europe and Latin America. So communist ideology began to spread the different parts of the world. So including at this like Asia, Africa, Eastern Europe and Latin America. So after the Russian Revolution, so in the Russia communist government established, and then communist government established different countries of the world, because communist ideology began to spread to the different parts of the world, including Asia, Africa, Eastern Europe and Latin America. So ee riti enagtada antandre mattondu paranamavana navu yavu kaanta idivi andre modalu communist sarkara rachane agidde alli Russia dalli nantara adenagtada antandre adara ondu ವಿಚಾರಗಳು ಅದರದೇ ಆದಂಥ ಒಂದು ಏನಿದೆ ಅಂದರೆ ತತ್ವಗಳು ಅಥವಾ ಸಿದ್ಧಾಂತಗಳು ಏನಾಗ್ತಾ ಇದ್ದಾವೆ ಅಂದರೆ ಜಗತ್ತಿನ ತುಂಬೆಲ್ಲ ಅಥವಾ ಬೇರೆ ಬೇರೆ ಯುರೋಪಿನ ರಾಷ್ಟ್ರಗಳಲ್ಲಿ ಪ್ರಚಾರಗೊಳ್ತಾ ಇದ್ದಾವೆ. ಅಂದರೆ ಏಷ್ಯಾ, ಆಫ್ರಿಕಾ, ಪೂರ್ವ ಯುರೋಪ್ ಮತ್ತು ಲ್ಯಾಟಿನ್ ಅಮೆರಿಕಾ ಸೇರಿದಂತೆ ಜಗತ್ತಿನ ಇತರೆ ಭಾಗಗಳಲ್ಲಿ ಕಮ್ಯುನಿಸ್ಟ್ ಸಿದ್ಧಾಂತಗಳು ಏನಾದವು ಅಂದರೆ ಪ್ರಚಾರಗೊಂಡವು. ಸೊ ಇದು ಕೂಡ ಏನಾಗದ ಅಂತಂತಂದರೆ ಒಂದು ರಷ್ಯಾ ಕ್ರಾಂತಿಯ ಒಂದು ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಹಾಗಾದರೆ ಒಟ್ಟು ರಷ್ಯಾ ಕ್ರಾಂತಿ ಜಗತ್ತಿನ ಆಧುನಿಕ ಚರಿತ್ರೆಯಲ್ಲಿ ಒಂದು ಶ್ರೇಷ್ಠವಾದಂಥ ಘಟನೆ ಅಂತ ಹೇಳ್ತಾ ಇದ್ವಿ. ಇಲ್ಲಿ ಮಾರ್ಕ್ಸ್ ಮತ್ತು ಏಂಜೆಲ್ಸ್ ವಿಚಾರಗಳು ಅಷ್ಟೇ ಅಲ್ಲದೆ ಅವರ ಆದರ್ಶಗಳು ಅಷ್ಟೇ ಏನದ ಅಂದರೆ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರಬಹುದು ಅಂತ ಈ ಒಂದು ಘಟನೆ ಏನಾಗ್ತದೆ ಅಂದರೆ ಜಗತ್ತಿಗೆ ತೋರಿಸ್ಕೊಡ್ತದೆ. ಯಾವುದೇ ಒಬ್ಬ ದಬ್ಬಾಳಿಕೆ ಮಾಡ್ತಾ ಇರುವಂಥ ವ್ಯಕ್ತಿಯ ವಿರುದ್ಧ ಸಮಾನತೆಗೋಸ್ಕರ ಏನದ ಅಂತಂದರೆ ಸೊ ಒಂದು ಹೋರಾಟವನ್ನು ಮಾಡಿದರೆ ಯಶಸ್ಸು ಖಂಡಿತವಾಗಿ ಸಿಗ್ತದೆ ಅನ್ನುವಂಥ ಒಂದಕ್ಕೆ ಉದಾಹರಣೆ ಯಾವುದು ಅಂತಂದರೆ ಈ ಕ್ರಾಂತಿ ಅಂತ ತೆಗೆದುಕೊಳ್ತಾ ಇದ್ದೀವಿ. ಸೊ ಹೀಗೆ ಜಗತ್ತಿನ ಆ ಒಂದು ತುಂಬೆಲ್ಲ ಇದು ಒಂದು ಹೊಸ ಪ್ರಗತಿಪರ ಬದಲಾವಣೆಯನ್ನು ತಂದುಕೊಡ್ತಾ ಇದೆ. ಅಷ್ಟೇ ಅಲ್ಲದೆ ರಷ್ಯಾ ಹೊಸ ಆರ್ಥಿಕ ನೀತಿಯನ್ನು ಪರಿಚಯಿಸಿತು. ಇದರಿಂದ ಕೂಡ ಯಾವುದೇ ರಾಷ್ಟ್ರವನ್ನು ಬದಲಾವಣೆಯತ್ತ ಕೊಂಡೊಯ್ಯಬಹುದು ಅನ್ನೋದು ಇದು ಸಾಬೀತು ಮಾಡಿ ತೋರಿಸ್ತಾ ಇದೆ. ಸೊ ಇದು ರಷ್ಯಾದ ಒಂದು ಶ್ರೇಷ್ಠ ಸಾಧನೆ ಅಥವಾ ರಷ್ಯಾದ ಶ್ರೇಷ್ಠ ಪರಿಣಾಮ ಅಂತ ಹೇಳ್ತಾ ಇದ್ದೀವಿ. ಸೊ ರಷ್ಯನ್ ರೆವಲ್ಯೂಷನ್ ವಾಸ್ ಆ್ಯನ್ ಇಂಪಾರ್ಟೆಂಟ್ ಇವೆಂಟ್ ಇನ್ ದ ಹಿಸ್ಟ್ರಿ ಆಫ್ ದ ಮಾಡರ್ನ್ ವರ್ಲ್ಡ್. ಸೊ ಇಟ್ ಶೋಡ್ ದ್ಯಾಟ್ ದ ಸೋಷಿಯಲಿಸ್ಟ್ ಐಡಿಯಾಸ್ ಆಫ್ ಮಾರ್ಕ್ಸ್ ಆ್ಯಂಡ್ ಎಂಜಿಲ್ಸ್ ಥಾಟ್ಸ್ ವರ್ ನಾಟ್ ಟೋಟಲ್ಲಿ ಎಂಜಿಲ್ಸ್ ನಾಟ್ ಟೋಟಲಿ ಪ್ರಿನ್ಸಿಪಲ್ಸ್ ಬಟ್ ಕುಡ್ ಬಿ ಪ್ರಾಕ್ಟೀಸ್ಡ್ ವಿತ್ ಸಕ್ಸೆಸ್. So it demonstrated the power of the working classes in challenging. So that time autocracy system completely destroyed in the Russia and establishing a state based the Galtrain means people have equal rights. Galtrain means people have equal rights. After the Russian Revolution, we saw the equality in the Russian society. So it also showed that well planned economy could bring about many progressive changes in the country. So Russia introduced the new economy system, new economy theory. So this theory is helped to the developed of the any countries. So these all the great result of the Russian revolutions. ಸೊ ಇವು ಏನಂತ ಕಾಣ್ತಾ ಇದ್ದೀವಿ ಅಂದರೆ ರಷ್ಯಾ ಕ್ರಾಂತಿಯ ಪರಿಣಾಮಗಳು ಅಂತ ನಾವೇನು ಮಾಡ್ತಾ ಇದ್ದೀವಿ ಕಾಣ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ನಾವು ಯಾರ ಬಗ್ಗೆ ನೋಡ್ತಾ ಇದ್ದೀವಿ ಅಂತಂತಂದರೆ ಸೊ ಯಾರ ಬಗ್ಗೆ ನೋಡ್ತಾ ಇದ್ದೀವಿ ರೀ, ಲೈಫ್ ಆಫ್ ಲೆನಿನ್. ಲೆನಿನ್ ಆಲ್ರೆಡಿ ನೀವು ಲೆನಿನ್ ಬಗ್ಗೆ ಸ್ಟಡಿ ಮಾಡಿದ್ದೀರಿ, ಆತ ಯಾರು ಅನ್ನೋದನ್ನು ನೀವೇನು ಮಾಡಿದ್ದೀರಿ ಅಂದರೆ ಸ್ಟಡಿ ಮಾಡಿದ್ದೀರಿ. ಬಟ್ ಆತನ ಜೀವನದ ಬಗ್ಗೆ ನೀವೇನು ಮಾಡಿಲ್ಲ ಅಂದರೆ ತಿಳಿದುಕೊಂಡಿಲ್ಲ. ಇಲ್ಲಿ ಏನು ಮಾಡ್ತಾ ಇದ್ದರೆ ಆತನ ಜೀವನದ ಬಗ್ಗೆ ತಿಳ್ಕೊಳ್ತಾ ಇರಿ. ಲೆನಿನ್ 1870 ಏಪ್ರಿಲ್ 22ರಂದು ಸಿಂಬ್ರಸ್ಕಿ ಎಂಬಂಥ ಪ್ರದೇಶದಲ್ಲಿ ಜನಿಸ್ತಾ ಇದ್ದಾನೆ. ಈತನ ಮೂಲ ಹೆಸರು ವ್ಲಾಡಿಮಿರ್ ಅಂತ ನೆನ್ಬಿಟ್ಕೋಬೇಕ್ರಿ. ಈತನ ಮೂಲ ಹೆಸರೇನು? ವ್ಲಾಡಿಮಿರ್ ಅಂತ. ಸೊ ಈತನ ಪೂರ್ಣ ಹೆಸರೇನು ಅಂದರೆ ವ್ಲಾಡಿಮಿರ್ ಇಲಿಚಿ ಓಲೋನೋವ್. ವ್ಲಾಡಿಮಿರ್
ವ್ಲಾಡಿಮಿರ್ ಇಲಸಿ ಓಲ್ನೋವ್ ಅನ್ನೋದು ಈತನ ಪೂರ್ಣ ಹೆಸರು ಅಥವಾ ಈತನ ಮೂಲ ಹೆಸರು. ಲೆನಿನ್ನ ತಂದೆ ಶಾಲಾ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ರು. ಲೆನಿನ್ 16 ವರ್ಷದವನಾಗಿದ್ದಾಗ ಆತನ ತಂದೆ ಮರಣ ಹೊಂದಿದ್ದಾರೆ. ಆ ಸಂದರ್ಭದಲ್ಲಿ ಆತನ ಅಣ್ಣ ಅಲೆಕ್ಸಾಂಡರ್ ಅನ್ನುವಂಥವನು ಆತನ ಸಹೋದರ. ಆತ 2ನೇ ನಿಕೋಲಸ್ನನ್ನು ಕೊಲ್ಲುವ ಪ್ರಯತ್ನದಲ್ಲಿ ಭಾಗಿಯಾಗಿದ್ದಾನೆ. ಅಂದರೆ ಇದರ ಅರ್ಥ ಏನ್ರಿ, ಲೆನಿನ್ನ ಅಣ್ಣ ಕೂಡ ಕ್ರಾಂತಿಯಲ್ಲಿ ಭಾಗವಹಿಸಿದ್ದ. ಆ ಸಂದರ್ಭದಲ್ಲಿ 2ನೇ ನಿಕೋಲಸ್ನ ಆಡಳಿತವನ್ನು ವಿರೋಧಪಡಿಸಿ ಆತನನ್ನು ಕೊಲ್ಲುವ ಸಂಚಿನಲ್ಲಿ ಭಾಗಿಯಾಗಿದ್ದಾನೆ ಅಂತ ತಿಳ್ಕೊಂಡು ಆತನಿಗೆ ಮರಣ ದಂಡನೆಯನ್ನು ವಿಧಿಸಿರ್ತಾರೆ. ಹೀಗಾಗಿ ಅಲೆಕ್ಸಾಂಡರ್ ಮರಣ ದಂಡನೆಗೆ ಗುರಿಯಾಗಿರ್ತಾಯಿದ್ದಾನೆ. ಆವಾಗ ಲೆನಿನ್ ಚಿಕ್ಕವನಾಗಿದ್ದರೂ ಕೂಡ ಮಾರ್ಕ್ಸ್ವಾದ ಅಥವಾ ಕಾರ್ಲ್ ಮಾರ್ಕ್ಸರ ಸಿದ್ಧಾಂತದಿಂದ ಪ್ರಭಾವಿತಗೊಳ್ತಾನೆ ಇದ್ದಾನೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಒಬ್ಬ ಶ್ರೇಷ್ಠ ಕ್ರಾಂತಿಕಾರಿಯಾಗ್ತಾ ಇದ್ದಾನೆ. ಹೀಗೆ ಲೆನಿನ್ ಬಾಲಕನಾಗಿದ್ದಾಗಲೇ ಕ್ರಾಂತಿಯ ವಿಚಾರಗಳನ್ನು ಬೆಳೆಸ್ಕೊಂಡಿದ್ದಾನೆ ಅಂತ ಹೇಳ್ತೀವಿ. ನಂತರ ಈತ 1895ರಲ್ಲಿ ಈತನನ್ನು ಬಂಧಿಸ್ತಾ ಇದ್ದಾರೆ. ನಂತರ ಸೈಬೀರಿಯಾ ಅನ್ನೋಂಥ ಪ್ರದೇಶಕ್ಕೆ ಗಡೀಪಾರು ಮಾಡ್ತಾ ಇದ್ದಾರೆ. ಆವಾಗ ಅಲ್ಲಿ ಆತ 1899ರಲ್ಲಿ ಡೆವಲಪ್ಮೆಂಟ್ ಆಫ್ ಕ್ಯಾಪಿಟಾಲಿಸಮ್ ಇನ್ ರಷ್ಯಾ, ಡೆವಲಪ್ಮೆಂಟ್ ಆಫ್ ಕ್ಯಾಪಿಟಾಲಿಸಮ್ ಇನ್ ರಷ್ಯಾ ಅನ್ನೋಂಥ ಕೃತಿಯನ್ನು ಬರೀತಾ ಇದ್ದಾನೆ. ಇದು ಆತನ ಆರಂಭಿಕ ಜೀವನ ಅಂತ ಹೇಳ್ತಾ ಇದ್ದೀವಿ. ಹಾಗಾದರೆ ಲೆನಿನ್ ಬಗ್ಗೆ ನಾವು ಏನು ಮಾಡೋಣ, ಸ್ಟಡಿ ಮಾಡೋಣ. ಲೆಟ್ ಅಸ್ ಮೂವ್ ಟು ದ ವರ್ಡ್ ಸ್ಟಡಿ ಅಬೌಟ್ ಲೈಫ್ ಆಫ್ ಲೆನಿನ್. ಸೊ ಲೆನಿನ್ ಲಿವ್ಡ್ ಇನ್ ದ ರಷ್ಯಾ 1817 to 1924. ಲೆನಿನ್ ವಾಸ್ ಬೋರ್ನ್ ಇನ್ ಸಿಂಬ್ರಸ್ಕಿ ಆನ್ 22nd April 1870. ಲೆನಿನ್ ವಾಸ್ ಬೋರ್ನ್ ಇನ್ ಸಿಂಬ್ರಸ್ಕಿ ಆನ್ 22nd April 1870. ಸೊ ಹಿಸ್ ಒರಿಜಿನಲ್ ನೇಮ್ ವಾಸ್ ವ್ಲಾಡಿಮಿರ್ ಇಲಸಿ ಓಲೋನೋವಾ. ವ್ಲಾಡಿಮಿರ್ ಇಲಸಿ ಓಲೋನೋವಾ ವಾಸ್ ಹಿಸ್ ಒರಿಜಿನಲ್ ನೇಮ್. ಸೊ ಹಿಸ್ ಫಾದರ್ ವಾಸ್ ಅ ಸ್ಕೂಲ್ ಇನ್ಸ್ಪೆಕ್ಟರ್. ಸೊ ಹಿ ಡೆಡ್ ವೆನ್ ಹಿ ಡೆಡ್ ಲೆನಿನ್ ವಾಸ್ 16. ಸೊ ಲೆನಿನ್ ವಾಸ್ 16, ಹಿಸ್ ಫಾದರ್ ವಾಸ್ ಡೆಡ್. ಸೊ ಆಫ್ಟರ್ ದಿಸ್ ಹಿಸ್ ಎಲ್ಡರ್ ಬ್ರದರ್ ಅಲೆಕ್ಸಾಂಡರ್ ವಾಸ್ ಎಕ್ಸಿಕ್ಯೂಟೆಡ್ ಆರ್ ಮರ್ಡರರ್ ಫಾರ್ ಮೇಕಿಂಗ್ ಆ್ಯನ್ ಅಟೆಂಪ್ಟ್ ಟು ದ ಎಕ್ಸಿಕ್ಯೂಟ್ ಮೀನ್ಸ್ ಪ್ರಿಪೇರ್ಡ್ ಅವರ್ ಪ್ಲ್ಯಾನ್. ಅಲೆಕ್ಸಾಂಡರ್ ವಾಸ್ ಎಕ್ಸಿಕ್ಯೂಟ್ಮೆಂಟ್ ಫಾರ್ ಮೇಕಿಂಗ್ ಆ್ಯನ್ ಅಟೆಂಪ್ಟ್ ದ ಕಿಲ್ ಆರ್ ಮರ್ಡರರ್ ದ ಜಾರ್ ನಿಕೋಲಸ್ ಸೆಕೆಂಡ್. ಸೊ ಜಾರ್ ನಿಕೋಲಸ್ ಸೆಕೆಂಡ್, ಯು ನೋ ಅಬೌಟ್ ದ ಜಾರ್ ನಿಕೋಲಸ್ ಸೆಕೆಂಡ್. ಜಾರ್ ನಿಕೋಲಸ್ ಸೆಕೆಂಡ್ ಹಿ ವಾಸ್ ಅ ಕಿಂಗ್ ಆರ್ ಜಾರ್ ಆಫ್ ದ ರಷ್ಯಾ. ಸೊ ಹಿ ರೂಲ್ಡ್ ಇನ್ ದ ರಷ್ಯಾ ವಿತ್ ಕರಪ್ಟ್ಲಿ. ಸೊ ದ್ಯಾಟ್ ರೀಸನ್ ರಷ್ಯನ್ಸ್ ಫಾಟ್ ಅಗೇನ್ಸ್ಟ್ ದ ಜಾರ್ ನಿಕೋಲಸ್ ಸೆಕೆಂಡ್. ದ್ಯಾಟ್ ಟೈಮ್ ಲೆನಿನ್ ಬ್ರದರ್ ಆಲ್ಸೋ ಇನ್ವಾಲ್ಡ್ ಇನ್ ದ ಬೆಟಲ್. ಸೊ ದ್ಯಾಟ್ ಟೈಮ್ ಅಲೆಕ್ಸಾಂಡರ್ ಅರೆಸ್ಟೆಡ್ ಆ್ಯಂಡ್ ಹಿ ಫನಿಸ್ಡ್. ಸೊ ದ್ಯಾಟ್ ಟೈಮ್ ಲೆನಿನ್ ವಾಸ್ ಇನ್ಫ್ಲೂಯೆನ್ಸ್ಡ್ ಬೈ ಮ್ಯಾಕ್ಸಿಸಮ್. ಲೆನಿನ್ ವಾಸ್ ಇನ್ಫ್ಲೂಯೆನ್ಸ್ಡ್ ಬೈ ಮ್ಯಾಕ್ಸಿಸಮ್. ಸೊ ಅಲೆಕ್ಸಾಂಡರ್ ಅರೆಸ್ಟೆಡ್ ಬೈ ದ ಗೌರ್ಮೆಂಟ್ ಆ್ಯಂಡ್ ಕಿಲ್ಡ್ ಬೈ ದ ಗೌರ್ಮೆಂಟ್. ಸೊ ದ್ಯಾಟ್ ಟೈಮ್ ಲೆನಿನ್ ವಾಸ್ ಇನ್ಫ್ಲೂಯೆನ್ಸ್ಡ್ ಬೈ ದ ಮಾರ್ಕ್ಸಿಸಮ್ ಆ್ಯಟ್ ಆ್ಯನ್ ಅರ್ಲಿ ಏಜ್ ಆ್ಯಂಡ್ ಹಿ ಬಿಕಮ್ ಅ ಗ್ರೇಟ್ ರೆವಲ್ಯೂನರಿ. ಸೊ ದ್ಯಾಟ್ ಟೈಮ್ ಹಿ ವಾಸ್ ಅರೆಸ್ಟೆಡ್ ಇನ್ 1895 ಆ್ಯಂಡ್ ಹಿಸ್ ಎಕ್ಸಿಲ್ಡ್ ಮೀನ್ಸ್ ಬ್ಯಾನ್ ಆರ್ ಬ್ಯಾರಡ್ ಫ್ರಮ್ ನೇಟಿವ್ ಕಂಟ್ರಿ. ಎಕ್ಸೆಲ್ಡ್ ಮೀನ್ಸ್ ಬ್ಯಾರಡ್ ಫ್ರಮ್ ನೇಟಿವ್ ಕಂಟ್ರಿ. ಸೊ ದ್ಯಾಟ್ ಟೈಮ್ ಲೆನಿನ್ ಬ್ಯಾರಡ್ ಫ್ರಮ್ ದ ಗೌರ್ಮೆಂಟ್ ಟು ಸೈಬರಿಯಾ ವೇರ್ ಹಿ ರೋಟ್. ದ್ಯಾಟ್ ಟೈಮ್ ಹಿ ರೋಟ್ ದ ಬುಕ್ ಡೆವಲಪ್ಮೆಂಟ್ ಆಫ್ ಕ್ಯಾಪಿಟಾಲಿಸಮ್ ಇನ್ ರಷ್ಯಾ ಇನ್ 1899. ಹಿ ರೋಟ್ ದ ಬುಕ್ ಡೆವಲಪ್ಮೆಂಟ್ ಆಫ್ ಕ್ಯಾಪಿಟಾಲಿಸಮ್ ಇನ್ ರಷ್ಯಾ ವೆನ್ ಹಿ ವಾಸ್ ಬ್ಯಾರರ್ಡ್ ಟು ಸೈಬರಿಯಾ. ದ್ಯಾಟ್ ಟೈಮ್ ಹಿ ರೋಟ್ ಅ ಗ್ರೇಟ್ ಬುಕ್ ಡೆವಲಪ್ಮೆಂಟ್ ಆಫ್ ಕ್ಯಾಪಿಟಾಲಿಸಮ್ ಇನ್ ರಷ್ಯಾ. ಸೊ ಇನ್ 1899. ದೆನ್ ಲೇಟರ್ ಲೆನಿನ್ ಎಸ್ಕೇಪ್ಡ್ ಫ್ರಮ್ ಸೈಬರಿಯಾ ಆ್ಯಂಡ್ ಲಿವ್ಡ್ ಇನ್ ಸ್ವಿಟ್ಜರ್ಲ್ಯಾಂಡ್. ಹಿ ಜಾಯಿನ್ಡ್ ಫ್ಲಾಕ್ನೋ ಇನ್ ಜಿನೇವಾ ಇನ್ 1900 ಆ್ಯಂಡ್ ಪ್ಲ್ಯಾನ್ಡ್ ಟು ಲಾಂಚ್ ಅ ನ್ಯೂಸ್ ಪೇಪರ್ ಕಾಲ್ಡ್ ಇಸ್ಕಾ. ಸೊ ದ್ಯಾಟ್ ಟೈಮ್ ಹಿ ಎಸ್ಕೇಪ್ಡ್ ಫ್ರಮ್ ಸೈಬರಿಯಾ ಆ್ಯಂಡ್ ಹಿ ಲಿವ್ಡ್ ಇನ್ ಸ್ವಿಟ್ಜರ್ಲ್ಯಾಂಡ್. ದ್ಯಾಟ್ ಟೈಮ್ ಹಿ ಜಾಯಿನ್ಡ್ ಫ್ಲಾಕ್ನೋ
Plakno in Geneva in 1900. That time, Plakno, Geneva and Lenin planned to launch a newspaper. So its name Iska. Iska or spark. Iska or spark. Iska means spark. So in 1903, he became the leader of extremist revolutionary group called the Bolsheviks. Called the Bolsheviks. So already you know, in the Russia, two types of party raised. So this one Bolsheviks. So first one Bolsheviks and Mensheviks. So Bolsheviks leader the Lenin. The Bolsheviks party is raised under the leader of the Lenin. So Plaskonov and Lenin. So launched a newspaper Iska and then the Lenin leader of the extremist revolutionary group. This called the Bolsheviks party. And he continued his fight against the Tsarist power. Against the Tsarist power. Because Tsar ruled with corruptly. So Tsar were not care to the people. So that reason Lenin or Bolsheviks Bolsheviks continued their fight against the Tsarist power and supported the revolution of 1905. So Russian Revolution 1905 on 25th October 1917. So overthrow or he lost the Menshevik government of Kerensky. So Menshevik government had the leadership of Kerensky. So this government failed the fulfillment the desire of the Russians. So that time Bolshevik government came to the power and Menshevik government lost his power of the Kerensky. That time he appealed to soldiers and poor farmers and workers. So and promised to provide fish, land, bread. So you know Russian Revolution have the great intention give to the fish, land and bread. So that time when the Lenin came to the power, that time Lenin promised to the soldiers and poor farmers and workers. So provide the fish, land and bread. Please, land and bread. So ee riti enagutadandre Lenin jeevanavanna kaanta idivi. So nimage gottiruva hage Lenin Siberia dalli en martanre banditanagta idana. Svalpa dinagala kala alle banditadalliddu development of capitalism in Russia anantha krutiyanna barithadana. Nantara svalpa dinagala nantara ta Siberia dinda palayanagondu allinda tappisikondu Switzerland ge hogta idana. Switzerland nalli obba deshabhrashtanagi baalta idana. Nantara 1900 ralli ಜಿನೆವಾಕ್ ಹೋಗಿ ಪ್ಲೇಕ್ನೋ ಅನ್ನುವಂಥ ವ್ಯಕ್ತಿಯೊಂದಿಗೆ ಸೇರಿ ಇಸ್ಕ್ರಾ ಅನ್ನುವಂಥ ಪತ್ರಿಕೆಯನ್ನು ಬರೆಸ್ತಾ ಇದ್ದಾರೆ. ಇಸ್ಕ್ರಾ ಅಂದ್ರೂ ಒಂದೇ ಕಿಡಿ ಅಂದ್ರೂ ಒಂದೇ ಸ್ಪಾರ್ಕ್ ಅಂತ ಕರಿತಾ ಇದ್ದೀವಿ ರೀ. ಕಿಡಿ ಅಂದ್ರೂ ಒಂದೇ ಕಿಡಿ ಅಥವಾ ಇಸ್ಕ್ರಾ ಅನ್ನುವಂಥ ಒಂದು ಪತ್ರಿಕೆಯನ್ನು ಹೊರತರ್ತಾ ಇದ್ದಾರೆ. ನಂತರ 1903 ತೀರ್ವಗಾಮಿ ಕ್ರಾಂತಿಕಾರಿ ಬಣವಾದಂಥ ತೀರ್ವಗಾಮಿ ಮತ್ತು ಮಂದಗಾಮಿಗಳು ಅಂತ ಎರಡು ಪ್ರಾಣ ನೋಡ್ತಾ ಇದ್ದೀವಿ ರೀ. ಬೋಲ್ಸ್ಪೀಕರು ಮತ್ತು ಮನ್ಸ್ಪೀಕರು ಅನ್ನುವಂಥ ಎರಡು ಪಾರ್ಟಿಗಳನ್ನು ನಾವು ಕಾಣ್ತಾ ಇದ್ದೀವಿ. ಸೊ ಮನ್ಸ್ವಿಕ್ಸರು ಏನದಂದ್ರೆ ಅಲೆಕ್ಸಾಂಡರ್ ಕರೆನ್ಸ್ಕಿಯ ನಾಯಕತ್ವವನ್ನು ಒಳಗೊಂಡದ ಮತ್ತು ಬೋಲ್ಸ್ವಿಕ್ಸ್ ಅನ್ನೋದು ಏನಾಗ್ಯದ ಲೆನಿನ್ನ ನಾಯಕತ್ವವನ್ನು ಒಳಗೊಂಡದ. ಇಲ್ಲಿ ತೀರ್ವಗ್ರಾಮಿ ಕ್ರಾಂತಿಕಾರಿ ಬನವಾದಂಥ ಬೋಲ್ಸ್ವಿಕ್ಸ್ ಪಕ್ಷದ ನಾಯಕನಾಗ್ತಾ ಇದ್ದಾನೆ ಯಾರು ಲೆನಿನ್. ನಂತರ 1917 ಕರೆನ್ಸ್ಕಿ ನೇತೃತ್ವದ ಸರ್ಕಾರ ಮೆನ್ಸ್ವಿಕ್ ಸರ್ಕಾರ ಏನಾಗ್ತದೆ ಅಂದರೆ ಅಧಿಕಾರವನ್ನು ಕಳೆದುಕೊಳ್ತದೆ. ಯಾಕಂತ ಗೊತ್ತಿದೆ ನಿಮಗೆ, ಮೆನ್ಸ್ವಿಕ್ ಸರ್ಕಾರ ಜನತೆಯ ಆಶೋತ್ತರಗಳನ್ನು ಈಡೇರಿಸುವುದರಲ್ಲಿ ವಿಫಲಗೊಳ್ತದೆ. ಜೊತೆಗೆ ಎರಡನೇ ಮಹಾಯುದ್ಧದಲ್ಲಿ ರಷ್ಯಾ ಕಂಟಿನ್ಯೂ ಆಗಿ ಭಾಗವಹಿಸಲಿಕ್ಕೆ ಈ ಸರ್ಕಾರ ಮೆನ್ಸ್ವಿಕ್ ಸರ್ಕಾರನೇ ಕಾರಣವಾಗ್ತದೆ. ಅದರಿಂದ ರಷ್ಯಾ ಇನ್ನಷ್ಟು ಆರ್ಥಿಕ ನಷ್ಟವನ್ನು ಎದುರಿಸಬೇಕಾಗ್ತದೆ. ಆ ಕಾರಣದಿಂದ ಮೆನ್ಸ್ವಿಕ್ ಸರ್ಕಾರ ತನ್ನ ಅಸ್ತಿತ್ವವನ್ನು ರಷ್ಯಾದಲ್ಲಿ ಕಳೆದುಕೊಳ್ತದೆ. ಆಮೇಲೆ ಅಸ್ತಿತ್ವಕ್ಕೆ ಬರುವಂಥ ಸರ್ಕಾರ ಯಾವುದು ಅಂದರೆ ಬೋಲ್ಸ್ವಿಕ್ ಸರ್ಕಾರ. ಸೊ ಬೋಲ್ಸ್ವಿಕ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ. ಬೋಲ್ಸ್ವಿಕ್ ಸರ್ಕಾರದ ನಾಯಕತ್ವ ಯಾರ್ರೀ ಲೆನಿನ್. ಲೆನಿನ್ ಒಂದು ನೇತೃತ್ವದಲ್ಲಿ ಈ ಸರ್ಕಾರ ಪ್ರಾರಂಭವಾಗ್ತಾ ಇದೆ ರಷ್ಯಾದಲ್ಲಿ. ಆವಾಗ ಲೆನಿನ್
ಸೈನಿಕರು ಬಡ ರೈತರು ಮತ್ತು ಕಾರ್ಮಿಕರಿಗೆ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಒಂದು ರೀತಿ ಜ್ಞಾನವನ್ನು ಮೂಡಿಸ್ತಾ ಇದ್ದಾನೆ, ಪ್ರಜ್ಞೆಯನ್ನು ಮೂಡಿಸ್ತಾ ಇದ್ದಾನೆ. ಅವರಿಗೆ ಒಂದು ಏನು ಮಾಡ್ತಾ ಅಂದರೆ ಪ್ರಾಮಿಸನ್ನು ಏನಂತಾನೆ ನೀಡ್ತಾ ಇದ್ದಾನೆ, ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದಾನೆ. ಶಾಂತಿ ಭೂಮಿ ಆಹಾರವನ್ನು ನಾನು ನಿಮ್ಗೆ ಒದಗಿಸ್ತೀನಿ ಅಂತ. ಯಾಕಂದರೆ ರಷ್ಯಾ ಕ್ರಾಂತಿ ಪ್ರಾರಂಭವಾಗಿದೆ ಈ ಒಂದು ಗುರಿ ಇಟ್ಕೊಂಡು, ಹಸಿದವರಿಗೆ ಅನ್ನವನ್ನು, ನಂತರ ಒಂದು ದೇಶಕ್ಕೆ ಶಾಂತಿಯನ್ನು, ನಂತರ ಉಳುವನಿಗೆ ಭೂಮಿಯನ್ನು ನೀಡುವಂಥ ಉದ್ದೇಶಕ್ಕೋಸ್ಕರನೇ ಈ ಕ್ರಾಂತಿ ಪ್ರಾರಂಭವಾಗ್ತದೆ. ಅದೇ ಆಸೆಗಳನ್ನು ಆಶೋತ್ತರಗಳನ್ನು ಪೂರೈಸ್ತೀನಿ ಅಂತ ಇಲ್ಲಿ ಯಾರು ಆ ಒಂದು ಪ್ರಮಾಣ ಮಾಡ್ತಾ ಇದ್ದಾರೆ ರೀ, ಲೆನಿನ್ ಪ್ರಮಾಣ ಮಾಡ್ತಾ ಇದ್ದಾನೆ. ಸೊ ಈ ರೀತಿ ಲೆನಿನ್ನ ಜೀವನವನ್ನು ನಾವಲ್ಲಿ ಕಾಣ್ತಾ ಇದ್ದೀವಿ. ನಂತರ ಲೆನಿನ್ನ ಜೀವನ ಮುಂದುವರಿತಾ ಇದೆ. ಸೊ ಏನಾಗ್ತದೆ ಅಂತಂದರೆ, ಸೊ ಲೆನಿನ್ ವಿಡ್ರೋ ಫ್ರಮ್ ದ ಫಸ್ಟ್ ವರ್ಲ್ಡ್ ವಾರ್ ಥ್ರೂ ಹಿ ಟ್ರಿಟಿ ಆಫ್ ಬ್ರೆಸ್ಟ್ ಲಿಟಿಸ್ಕೋ. ಸೊ ಟ್ರಿಟಿ ಆಫ್ ಬ್ರೆಸ್ಟ್ ಲಿಟಿಸ್ಕೋ ಇನ್ 1917. ಸೊ ಲೆನಿನ್ ಡಾಟಮ್ ವಿಡ್ರಾ ಫ್ರಮ್ ದ ಫಸ್ಟ್ ವರ್ಲ್ಡ್ ವಾರ್ ಥ್ರೂ ದ ಟ್ರಿಟಿ ಆಫ್ ಬ್ರೆಸ್ಟ್ ಲಿಟಿಸ್ಕೋ. ಸೊ ನ್ಯೂ ಕಾನ್ಸ್ಟಿಟ್ಯೂಷನ್ ವಾಸ್ ಅಡಾಪ್ಟೆಡ್ ಇನ್ 1918. ಸೊ 1918 ದ ಲೆನಿನ್ ನ್ಯೂ ಕಾನ್ಸ್ಟಿಟ್ಯೂಷನ್ ವಾಸ್ ಅಡಾಪ್ಟೆಡ್. ಹಿ ಇಂಟ್ರೊಡ್ಯೂಸ್ ದ ನ್ಯೂ ಎಕನಾಮಿಕ್ ಪಾಲಿಸಿ ಇನ್ 1921 ಇನ್ ಮಾರ್ಚ್ 1921. ಆ್ಯಂಡ್ ದ ಯೂನಿಯನ್ ಆಫ್ ಸೋವಿಯತ್ ಸೋಷಲಿಸ್ಟ್ ರಿಪಬ್ಲಿಕ್ ವಾಸ್ ಫಾರ್ಮ್ಡ್ ಆನ್ 13th December. ಸೊ ಲೆನಿನ್ ವೆನ್ ಕೇಮ್ ಟು ದ ಪವರ್ ಇನ್ ದ ರಷ್ಯಾ, ದ್ಯಾಟ್ ಟೈಮ್ ರಷ್ಯಾ ಕಂಡೀಷನ್ ಇಂಪ್ರೂವ್ಡ್. ಸೊ ಲೆನಿನ್ ಅಫ್ಲೈಡ್ ಆರ್ ಫಾಲೋಡ್ ದ ಮೆನಿ ರಿಫಾರ್ಮರ್ಸ್ ಇನ್ ದ ರಷ್ಯಾ. ಸೊ ಫಸ್ಟ್ ಒನ್ ಹೀಸ್ ರಿಫಾರ್ಮ್ ಲೆನಿನ್ ವಿಡ್ರೌಟ್ ದ ಫಸ್ಟ್ ವರ್ಲ್ಡ್ ವಾರ್ ಥ್ರೂ ದ ಟ್ರಿಟಿ ಆಫ್ ಬ್ರಿಟಿಷ್ ಲಿಟಿಸ್ಕೋ ಇನ್ 1917. ಆ್ಯಂಡ್ ನ್ಯೂ ಕಾನ್ಸ್ಟಿಟ್ಯೂಷನ್ ವಾಸ್ ಅಡಾಪ್ಟೆಡ್ ಇನ್ 1918. ಸೊ ನೆಕ್ಸ್ಟ್ ಹಿ ಇಂಟ್ರೊಡ್ಯೂಸ್ ನ್ಯೂ ಎಕನಾಮಿಕ್ ಪಾಲಿಸಿ NEP ಇನ್ ಮಾರ್ಚ್ 1921. ಆ್ಯಂಡ್ ದಟ್ ಟೈಮ್ ಲೆನಿನ್ ಎಸ್ಟಾಬ್ಲಿಸ್ಡ್ ಯು ಎಸ್ ಎಸ್ ಆರ್ ಮೀನ್ಸ್ ಯೂನಿಯನ್ ಆಫ್ ಸೋವಿಯತ್ ಸೋಷಲಿಸ್ಟ್ ರಿಪಬ್ಲಿಕ್ ವಾಸ್ ಫಾರ್ಮ್ಡ್ ಆನ್ 13th December ಆ್ಯಂಡ್ 1922. ಆ್ಯಂಡ್ ಈ ಸಕ್ಸಸ್ಫುಲ್ಲಿ ಸಾಲ್ವ್ಡ್ ದ ಪ್ರಾಬ್ಲಮ್ಸ್ ಆಫ್ ಅನ್ಎಂಪ್ಲಾಯ್ಮೆಂಟ್. ಸೊ ಲೆನಿನ್ ವೆನ್ ಕೇಮ್ ಟು ದ ಪವರ್ ದಟ್ ಟೈಮ್ ಹಿ ಸಾಲ್ವ್ಡ್ ದ ಪ್ರಾಬ್ಲಮ್ಸ್ ಆಫ್ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್ ಸಾಲ್ವ್ ಬೈ ದ ಲೆನಿನ್. ಆ್ಯಂಡ್ ಫುಡ್ ಶಾರ್ಟೇಜ್ ಆ್ಯಂಡ್ ಡಿಸ್ಕ್ರೈಸ್ಡ್ ಆರ್ ರಿಟ್ರೇಟೆಡ್ ಇಂಡಸ್ಟ್ರಿಯಲ್ ಗ್ರೋತ್ ಆ್ಯಂಡ್ ಟ್ರೇಡ್ ಆ್ಯಂಡ್ ಕಾಮರ್ಸ್ ಕಮ್ಯುನಿಕೇಷನ್ ಇಂಡಸ್ಟ್ರೀಸ್ ಆ್ಯಂಡ್ ಬ್ಯಾಂಕಿಂಗ್ ವರ್ ನ್ಯಾಷನಲೈಸ್ಡ್ ವೆನ್ ಲೆನಿನ್ ರೂಲ್ ಇನ್ ದ ರಷ್ಯಾ. ದಟ್ ಟೈಮ್ ಆಲ್ ಇಂಡಸ್ಟ್ರೀಸ್ ಆ್ಯಂಡ್ ಬ್ಯಾಂಕಿಂಗ್ ವರ್ ನ್ಯಾಷನಲೈಸ್ಡ್ ಆ್ಯಂಡ್ ಇಂಗ್ಲೆಂಡ್ ಆ್ಯಂಡ್ ಫ್ರಾನ್ಸ್ ಹೇಟೆಡ್ ದ ನ್ಯೂ ಐಡಿಯಾಲಜಿ ಆ್ಯಂಡ್ ಸಪೋರ್ಟೆಡ್ ದ ಕೌಂಟರ್ ರೆವಲ್ಯೂಷನ್ ಇನ್ ರಷ್ಯಾ. Lenin was successfully in control the foreign and domestic danger with the help of Red Army. So Red Army started by Lenin. So that time Lenin was successfully in control the foreign and democratic danger with the help of Red Army and the Cheka the secret police. So that time the secret police appointed by Lenin that name Cheka. So Lenin passed away at Garki on 21st January 1924. ಸೊ ಈ ರೀತಿ ಏನಾಗ್ತದೆ ಅಂದರೆ ಲೆನಿನ್ನ ಜೀವನವನ್ನು ನಾವು ಏನು ಮಾಡ್ತಾ ಇದ್ದೀವಿ ಕಾಣ್ತಾ ಇದ್ದೀವಿ. ಸೊ ಲೆನಿನ್ ಏನು ಮಾಡ್ತಾ ಇದ್ದಾನೆ ಅಂತಂದರೆ ಒಂದು ಒಪ್ಪಂದದ ಮುಖಾಂತರ ಬ್ರೆಸ್ಟ್ ಲಿಟಿಸ್ಕೋ ಅನ್ನುವಂಥ ಒಂದು ಒಪ್ಪಂದ 1917 ಜರುಗ್ತಾ ಇದೆ. ಈ ಒಪ್ಪಂದದ ಮುಖಾಂತರ ಮೊದಲ ಜಾಗತಿಕ ಯುದ್ಧದಿಂದ ಹಿಂದೆ ಸರಿತಾ ಇದ್ದಾನೆ. ನಿಮಗೆ ಗೊತ್ತಿರೋ ಹಾಗೆ ಮೇನ್ಸ್ವಿಕ್ ಸರ್ಕಾರ ಜಾಗತಿಕ ಯುದ್ಧವನ್ನು ಮುಂದುವರಿಸ್ತಾ ಇತ್ತು, ಬಟ್ ರಷ್ಯಾ ಅದರಿಂದ ಏನು ಮಾಡ್ತಾ ಅಂದರೆ ಬ್ರೆಸ್ಟ್ ಲಿಟಿಸ್ಕೋ ಅನ್ನುವಂಥ ಒಪ್ಪಂದವನ್ನು ಮಾಡಿಕೊಂಡು ಆ ಸಂದೂರ್ ಯುದ್ಧದಿಂದ, ಮೊದಲನೇ ಜಾಗತಿಕ ಯುದ್ಧದಿಂದ ರಷ್ಯಾವನ್ನು ಹೊರಗೆ ತರ್ತಾ ಇದ್ದಾನೆ. ಇದು ಆತನ ಮೊದಲನೇ ಸುಧಾರಣೆ ಅಥವಾ ಒಂದು ಸಾಧನೆ ಅಂತ ಹೇಳ್ಬೋದು. ಇನ್ನು ಎರಡನೇದಾಗಿ 1918 ಹೊಸ ಸಂವಿಧಾನವನ್ನು ಅಳವಡಿಸ್ಕೊಳ್ತಾ ಇದ್ದಾನೆ.
ನಂತರ ಹೊಸ ಆರ್ಥಿಕ ನೀತಿಯನ್ನು ಕೂಡ ಆಯ್ತ ಮಾರ್ಚ್ರಲ್ಲಿ 1921ರಲ್ಲಿ ಜಾರಿಗೆ ತರ್ತಾ ಇದ್ದಾನೆ. ನಂತರ ಯು ಎಸ್ ಎಸ್ ಆರ್ ಅನ್ನೋದನ್ನು ಸ್ಥಾಪನೆ ಮಾಡ್ತಾ ಇದ್ದಾನೆ. ಯು ಎಸ್ ಎಸ್ ಆರ್ ಅಂದರೆ ಏನು ರೀ, ಯೂನಿಯನ್ ಆಫ್ ಸೋವಿಯತ್ ಸೋಷಿಯಲಿಸ್ಟ್ ರಿಪಬ್ಲಿಕ್ ಅನ್ನುವಂಥ ಒಂದು ಸರ್ಕಾರವನ್ನು ಡಿಸೆಂಬರ್ 30, 1922ರಂದು ಏನು ಮಾಡ್ತಾನೆ, ಸ್ಥಾಪನೆ ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲದೆ ನಿರುದ್ಯೋಗ ಸಮಸ್ಯೆ, ಆಹಾರದ ಕೊರತೆ ಮತ್ತು ಕುಂಠಿತಗೊಂಡಂಥ ಕೈಗಾರಿಕಾ ಬೆಳವಣಿಗೆಗೆ ಯುವತ ಸಹಾಯ ಮಾಡ್ತಾಯಿದ್ದಾನೆ. ಯಶಸ್ವಿಯಾಗಿ ಪರಿಹಾರವನ್ನು ನೀಡ್ತಾ ಇದ್ದಾನೆ. ವ್ಯಾಪಾರ, ವಾಣಿಜ್ಯ, ಸಂವಹನ, ಮಾಧ್ಯಮ ಮತ್ತು ಕೈಗಾರಿಕೆಗಳು ಮತ್ತು ಬ್ಯಾಂಕ್ಗಳು ಇವೆಲ್ಲವೂ ಕೂಡ ರಾಷ್ಟ್ರೀಕರಣಗೊಳಿಸ್ತಾ ಇದ್ದಾನೆ. ಇವೆಲ್ಲವೂ ಕೂಡ ಸರ್ಕಾರದ ನಿಯಂತ್ರಣದಲ್ಲೇ ಕಾರ್ಯವನ್ನು ನಿರ್ವಹಿಸುವಂತೆ ಮಾಡ್ತಾ ಇದ್ದಾನೆ. ಜೊತೆಗೆ ಈ ಹೊಸ ಸಿದ್ಧಾಂತವನ್ನು ಕೆಲವೊಂದಷ್ಟು ರಾಷ್ಟ್ರಗಳು ವಿರೋಧ ಪಡಿಸ್ತಾ ಇದ್ದಾವೆ. ಅವು ಅಂದರೆ ಇಂಗ್ಲೆಂಡ್ ಮತ್ತು ಫ್ರಾನ್ಸ್ಗಳು. ಅವಾಗ ರಷ್ಯಾದಲ್ಲಿ ಪ್ರತಿ ಕ್ರಾಂತಿ ಹೇಳುವಂತೆ ಪ್ರಚೋದನೆಯನ್ನು ನೀಡ್ತಾ ಇದ್ದಾವೆ. ಅವಾಗ ಲೆನಿನ್ ತನ್ನ ಕೆಂಪು ಸೇನೆ ಮತ್ತು ಚೇಕಾ ಅನ್ನುವಂಥ ರಹಸ್ಯ ಪೊಲೀಸ್ ಪಡೆಯನ್ನು ಆತ ನಿರ್ಮಾಣ ಮಾಡ್ತಾನೆ. ಕೆಂಪು ಸೇನೆಯನ್ನು ರಚಿಸಿದವರು ಯಾರು ಅಂತಂದರೆ ಲೆನಿನನೇ. ನಂತರ ಆತನ ಒಂದು ರಹಸ್ಯ ಪೊಲೀಸ್ ಪಡೆ ಹೆಸರೇನು ಅಂದರೆ ಚೇಕಾ. ಈ ಚೇಕಾ ಮತ್ತು ಕೆಂಪು ಸೇನೆಯಿಂದ ಸಹಾಯದಿಂದ ಆತ ಏನು ಮಾಡ್ತಾನೆ, ದೇಶೀಯ ಮತ್ತು ವಿದೇಶಿಯ ಅಪಾಯಕಾರಿ ಶಕ್ತಿಗಳನ್ನು ಯಶಸ್ವಿಯಾಗಿ ನಿಗ್ರಹಿಸ್ತಾ ಇದ್ದಾನೆ. ಹೀಗೆ ಹಲವಾರು ಸಾಧನೆಗಳನ್ನು ಲೆನಿನ್ ರಷ್ಯಾದಲ್ಲಿ ಮಾಡ್ತಾ ಇದ್ದಾನೆ. ಕೊನೆಗೆ ಈತ ಅಂತಿಮವಾಗಿ ಜನವರಿ 21, 1924ರಂದು ಲೆನಿನ್ ಗಾರ್ಕೆಯಲ್ಲಿ ಮರಣವನ್ನು ಹೊಂದಿದ್ದಾನೆ. ಸೊ ಈ ರೀತಿ ಲೆನಿನ್ ವಾಸ್ ಅ ಗ್ರೇಟ್ ರೂಲರ್ ಆಫ್ ದ ರಷ್ಯಾ ಅಂತ ಯಾಕೆ ಕರಿತಾ ಇದ್ದೀವಿ ಅಂತಂದರೆ, ಲೆನಿನ್ ಇಂಪ್ರೂವ್ಡ್ ದ ರಷ್ಯಾ ಕಂಟ್ರಿ. ಸೊ ಲೆನಿನ್ ವಾಸ್ ಅ ಸ್ಟ್ರಾಂಗ್ ಪವರ್ ಆಫ್ ದ ರಷ್ಯಾ ಅಂತ ಹೇಳ್ತೀವಿ. ಒಬ್ಬ ಶ್ರೇಷ್ಠ ಶಕ್ತಿಯಾಗಿದ್ದ ಆತ ರಷ್ಯಾದಲ್ಲಿ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದಿದ್ದಾನೆ. ಹಾಗಾಗಿ ಲೆನಿನನ್ನು ಒಬ್ಬ ಶ್ರೇಷ್ಠ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಸುಧಾರಕ ಅಥವಾ ಒಬ್ಬ ಶ್ರೇಷ್ಠ ಒಬ್ಬ ಏನದಂದರೆ ಆಡಳಿತಗಾರ ಅಂತ ಹೇಳ್ತಾ ಇದ್ದೀವಿ. ಈ ರೀತಿ ರಷ್ಯಾ ಕ್ರಾಂತಿಯಲ್ಲಿ ಒಂದು ಶ್ರೇಷ್ಠವಾದಂಥ ಒಂದು ಪಾತ್ರ ಯಾರನ್ನು ಕಾಣ್ತಾ ಇದ್ದೀವಿ ಅಂದರೆ ಲೆನಿನ್ದನ್ನು ಕಾಣ್ತಾ ಇದ್ದೀವಿ. ಆದರೆ ಲೆನಿನ್ ಬಗ್ಗೆ ಎಕ್ಸಾಮಲ್ಲಿ ಏನು ಮಾಡ್ತಾರಂದರೆ ಲೆನಿನ್ನ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿ ಅಂತ ಫೈಮಾಸಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಎಕ್ಸ್ಪ್ಲೇನ್ ದ ಲೈಫ್ ಆಫ್ ಲೆನಿನ್, ಲೈಫ್ ಆ್ಯಂಡ್ ಅಚೀವ್ಮೆಂಟ್ಸ್ ಆಫ್ ಲೆನಿನ್ ಅಂತ. ಸೊ ಎಕ್ಸಾಮಲ್ಲಿ ಕ್ವಶನ್ನ ಮಾಡ್ತಾರೆ. ದಿಸ್ ಕ್ವಶನ್ ಮೇ ಆಸ್ಕ್ ಇನ್ ಯುವರ್ ಎಕ್ಸಾಮಿನೇಷನ್ ಫಾರ್ 5 marks ಅಂತ ಹೇಳ್ತೀವಿ. ಈ ಪ್ರಶ್ನೆ ನಿಮಗೆ 5 marks ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಸ್ವಲ್ಪ ನೆನ್ಪಿಟ್ಕೊಳ್ರಿ, ಲೆನಿನ್ ಯಾರು, ಆತ ಎಲ್ಲಿ ಜನಿಸಿದಾನ, ಆತನ ಮೂಲ ಹೆಸರು ಏನಿದೆ, ಆತ ಯಾವ ರೀತಿ ಸುಧಾರಣೆಗಳನ್ನು ಜಾರಿಗೆ ತಂದ, ಯಾವ ರೀತಿ ಹೋರಾಟವನ್ನು ಮಾಡಿದ ಅನ್ನೋದನ್ನು ಏನು ಮಾಡಿರಿ ಅಂತಂದರೆ ಸ್ವಲ್ಪ ಸರಿಯಾಗಿ ನೆನಪಲ್ಲಿ ಇಟ್ಕೊಬೇಕು. ಓಕೆ, ಹಾಗಾದರೆ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಸ್ಟಡಿ ಮಾಡಿದ್ವಿ ಅಂತಂದರೆ ರಷ್ಯಾ ಕ್ರಾಂತಿಯ ಪರಿಣಾಮಗಳು ಯಾವಾಗಿದ್ದಾವೆ, ಯಾವ ರೀತಿ ಹೊಸ NEP ಅನ್ನೋದು ಜಾರಿಗೆ ಬಂತು, ಅಂದು ಕಮ್ಯುನಿಸ್ಟ್ ಸರ್ಕಾರ ಸ್ಥಾಪನೆ ಆಯಿತು ಅನ್ನೋಂಥ ಅಂಶಗಳನ್ನು ನಾವು ನೋಡಿದ್ವಿ. ನಂತರ ಲೆನಿನ್ ಅಂದರೆ ಯಾರು, ಆತನ ಜೀವನ ಹೇಗಿದೆ ಅನ್ನೋಂಥ ಅಂಶಗಳನ್ನು ನಾವು ನೋಡ್ಕೊಂಡಿದ್ವಿ. ಹೌದಾ, ಟುಡೇ ವಿ ಹ್ಯಾವ್ ಲರ್ನ್ ಅಬೌಟ್ ದ ರಿಸಲ್ಟ್ ಆಫ್ ದ ರಷ್ಯನ್ ರೆವಲ್ಯೂಷನ್ ಆ್ಯಂಡ್ ಲೈಫ್ ಆಫ್ ದ ಲೆನಿನ್. ಸೊ ಯು ನೋ ದ ಆಫ್ಟರ್ ದ ರಷ್ಯನ್ ರೆವಲ್ಯೂಷನ್ ಇನ್ ದ ರಷ್ಯಾ ರಷ್ಯಾ ಕಂಡೀಷನ್ ವೆರಿ ಇಂಪ್ರೂವ್ಡ್ ಬಿಕಾಸ್ ಎಸ್ಟಾಬ್ಲಿಷ್ ದ ಕಮ್ಯುನಿಸ್ಟ್ ಗೌರ್ಮೆಂಟ್ ಆ್ಯಂಡ್ ಎಸ್ಟಾಬ್ಲಿಷ್ USSR ಆ್ಯಂಡ್ ಇಂಪ್ಲಿಮೆಂಟೆಡ್ ದ NEP ಇನ್ 1921. ಸೊ 1921 ಆ್ಯಂಡ್ ಕಮ್ಯುನಿಸ್ಟ್ ಐಡಿಯಾಲಜಿ ಸ್ಪ್ರೆಡ್ ಟು ದ different countries also. So these all points consider the result of the Russian Revolution. Then we have studied about Lenin, life of Lenin. So Lenin was a great leader of the Bolshevik party. So when he came to the power that time, he improved the Russian condition. So he implemented many reforms in the Russia. So that reason Lenin was a great person of the Russia or great ruler of the Russia. So these all points already we have studied in this class. In next class we will studied about First World War. So in the after this lessons and the 3 lessons we have skipped. So we studied about Napoleon Bonaparte, but this lesson is deducted in this year. So that reason directly we move towards for the First World War. So that reason in next class we will study about First World War. So First World War, when began the First World War, so what are the causes of the First World War, these all things we will study in the next class. Okay.
ಹಾಗಾದರೆ ಇದಾದ ನಂತರ ನಾವು ಏನೇನು ಅಧ್ಯಯನ ಮಾಡ್ತಾ ಇದ್ದೀವಿ ಅಂದರೆ ಮೊದಲನೇ ಮಹಾಯುದ್ಧವನ್ನು ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ನಂತರ ಬರ್ತಾ ಇರೋದು ನೆಪೋಲಿಯನ್ ಬೋನಾಪಾರ್ಟಿ ಬರ್ತದೆ. ಬಟ್ ಅದು ಈ ವರ್ಷ ಏನು ಮಾಡ್ತಾರೆ ಅಂದರೆ ಸಿಲೆಬಸ್ದಿಂದ ಏನು ಮಾಡ್ತಾರೆ ಅಂದರೆ ಕಡಿತಗೊಂಡಂಥ ಒಂದು ಸಿಲೆಬಸ್ದಲ್ಲಿ ಅದು ಬರ್ತಾ ಇದೆ. ಹಾಗೆ ಡೈರೆಕ್ಟ್ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಮೊದಲನೇ ಜಾಗತಿಕ ಯುದ್ಧದ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀವಿ. ಮೊದಲನೇ ಜಾಗತಿಕ ಯುದ್ಧ ಯಾವಾಗ ನಡೀತು, ಯಾವ ಕಾರಣದಲ್ಲಿ ನಡೀತಾ ಇದೆ ಅನ್ನೋಂಥ ಅಂಶಗಳನ್ನ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ನಂತರದ ಕ್ಲಾಸಸ್ಸಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಸ್ಟಡಿ ಮಾಡ್ತಾ ಇದ್ದೀವಿ. ಅರಮನ್ನು ಆಲ್ರೆಡಿ ನೀವು ಮೊದಲನೇ ಜಾಗತಿಕ ಯುದ್ಧದ ಬಗ್ಗೆ ನಿಮ್ಮ SSLCಯಲ್ಲಿ ಓದಿರ್ತಾ ಇದ್ದೀರಿ. ಸೊ ಆಲ್ರೆಡಿ ಯು ಹ್ಯಾವ್ ಐಡಿಯಾಸ್ ಅಬೌಟ್ ದ ಫಸ್ಟ್ ವರ್ಲ್ಡ್ ವಾರ್ ಬಿಕಾಸ್ ಆಲ್ರೆಡಿ ಯು ಸ್ಟಡೀಡ್ ಇನ್ ಯುವರ್ 10th ಸ್ಟ್ಯಾಂಡರ್ಡ್ ಅಬೌಟ್ ದ ಫಸ್ಟ್ ವರ್ಲ್ಡ್ ವಾರ್. ಸೊ ಈ ಹೈಸ್ಕೂಲಲ್ಲಿ ನೀವು ಇದನ್ನು ಕಲ್ತಿದ್ದೀರಿ. ಹಾಗಾದರೆ ಯಾಕೆ ನಡೀತು, ಏನಾಯಿತು ಅನ್ನೋಂಥ ಅಂಶಗಳು ನಿಮ್ಗೆ ಆಲ್ರೆಡಿ ತಿಳಿದಿದ್ದಾವೆ. ಬಟ್ ಇಲ್ಲಿ ಸ್ವಲ್ಪ ವಿವರಣಾತ್ಮಕವಾದಂಥ ಅಂಶಗಳನ್ನು ನಾವಿಲ್ಲಿ ಕಲಿತಾ ಇದ್ದೀವಿ. ಹಾಗಾದರೆ ಮುಂದಿನ ಕ್ಲಾಸಲ್ಲಿ ನಾವೇನು ಸ್ಟಡಿ ಮಾಡ್ತೀವಿ ರೀ, ಮೊದಲನೇ ಜಾಗತಿಕ ಯುದ್ಧದಲ್ಲಿ ಯಾವ್ಯಾವ ರಾಷ್ಟ್ರಗಳು ಭಾಗವಹಿಸಿದ್ದಾವೆ, ಯಾವ ಕಾರಣಕ್ಕಾಗಿ ನಡೀತಾ ಇದೆ, ಮೊದಲನೇ ಜಾಗತಿಕ ಯುದ್ಧ ಯಾವ ರೀತಿ ನಡೀತು, ಅದರ ಪರಿಣಾಮ ಇಡೀ ಜಗತ್ತಿನ ಮೇಲೆ ಯಾವ ರೀತಿ ಆಯಿತು, ಈ ಎಲ್ಲ ಅಂಶಗಳನ್ನ ನಾವೇನು ಮಾಡ್ತಾ ಇದ್ದೀವಿ ನೆಕ್ಸ್ಟ್ ಕ್ಲಾಸಲ್ಲಿ ಸ್ಟಡಿ ಮಾಡ್ತಾ ಇದ್ದೀವಿ. ಓಕೆ, ಥ್ಯಾಂಕ್ ಯು.